ಗೈಸ್ ವೆಲ್ಕಮ್ ಟು ಮೈ ಚಾನಲ್. ಹೀಗೆ ಸ್ಮೈಲ್ ಮಾಡ್ತಿದ್ದೇನೆ, ನರ್ವಸ್ ಅಲ್ಲ ಇದು. ಎಂತ ಹೇಳೋದು ಮಾರೇಶ, ಖುಷಿ ಆಗ್ತದೆ. ಫಸ್ಟ್ ಅನ್ಬಾಕ್ಸಿಂಗ್ ವಿಡಿಯೋನು ಅಂತ. ಅಯ್ಯೋ ವಿಡಿಯೋ ಮಾಡಲಿಕ್ಕೆ ಸಹ ಆಗ್ತಿಲ್ಲ ಮಾರ, ಅಷ್ಟು ಖುಷಿ ಆಗ್ತದೆ. ಅದೇ ಅಲ್ಲ c50 ಅಲ್ಲ, ಇದು c30. ಇದು ಬಿಸಾಕೋ ಟೈಮ್ ಬರ್ತುಂಟು. ಬಿಸಾಕೋ ಟೈಮಲ್ಲ ಪಾಪ ತುಂಬ ಹೆಲ್ಪ್ ಮಾಡಿದ. ಬಿಸಾಕೋದು ಎಂತದ, ರಿಪ್ಲೇಸ್ ಮಾಡೋದು, ಅಪ್ಗ್ರೇಡ್ ಮಾಡೋದು. ಸೊ c50 BluArmor ಬಂದಿದೆ, ಅದರದ್ದು ಅನ್ಬಾಕ್ಸಿಂಗ್ ಮಾಡಿ ಹೇಗೆ ಇದು ಬುಕ್ ಮಾಡಿದ್ದು ಅಲ್ಲಿಂದ ಸ್ಟಾರ್ಟ್ ಮಾಡು. ಸೊ ಫಸ್ಟ್ c50 ಲಾಂಚ್ ಆಗ್ತದಂತ BluArmor ಅವ್ರು ಅನೌನ್ಸ್ ಮಾಡಿದ್ರ. ಅವರದ್ದು ಇದಿತ್ತು ಎಂತ ಅನ್ಬಾಕ್ಸಿಂಗ್ ಅವರದ್ದಿತ್ತಲ್ಲ, ನಾನು ರಿವೀಲಿಂಗ್. ಸೊ ಅದರಲ್ಲಿ ರಿವೀಲಿಂಗಲ್ಲಿ ನಾವು ನೋಡ್ತಾ ಇದ್ವಿ ಎಂತ ಹೇಗೆ c50 ಅಂತ ಎಂತೆಲ್ಲ ಉಂಟು ಅದರಲ್ಲಿ ಅಂತೆಲ್ಲ. ಲಾಸ್ಟಿಗೆ ಒಂದು ಬಾಂಬ್ ಬಿಟ್ಟರು. ಬಾಂಬ್ ಎಂತಂದರೆ c50 ಪರ್ಚೇಸ್ ಮಾಡಬೇಕಂತಿಲ್ಲ, ನಮ್ಮ c30 ಎಕ್ಸ್ಚೇಂಜ್ ಮಾಡ್ಬೋದು. ಎಕ್ಸ್ಚೇಂಜ್ ಮಾಡಿದರೆ ಅದರದ್ದು ಆ್ಯಕ್ಚುಯಲ್ ರೇಟ್ 25,000 ಆಯಿತಾ. ಸೊ 25,000ಗೆ ಇದನ್ನು ವಾಪಸ್ ಕೊಟ್ಟರೆ 11,000ಗೆ ಕೊಡ್ತಾರೆ ಹೇಳಿದ್ದು. ಸೊ ನಾವು ಇದನ್ನು ಕೊಡಬೇಕು ಪ್ಲಸ್ 11,000 ಪೇ ಮಾಡಬೇಕು. ಆಗ c50 ಬರ್ತದೆ ಅಂತ ಹೇಳಿ ಎಕ್ಸೈಟ್ ಆಗ್ಬೋದು ಸ್ವಲ್ಪ, ಆಯಿತಾ. ಆಗ ಒಳ್ಳೆ ಡೀಲ್, ಇಬ್ಬರ ಹತ್ರ ಒಂದೊಂದು ಉಂಟಲ್ಲ, ಎರಡು ಸಹ ಎಕ್ಸ್ಚೇಂಜ್ ಮಾಡಿ ಇದು ಅಪ್ಗ್ರೇಡ್ ಮಾಡುವಂತ ಡಿಸೈಡ್ ಮಾಡಿದ್ವಿ. ಮತ್ತು ಆಯ್ತಲ್ಲ, ಇನ್ನೆಂತ ಅವರು ನಾನು ರಿಜಿಸ್ಟ್ರಲ್ಲಿ ಆಗಿದ್ದೆ, ಫೋನ್ ನಂಬರ್ ಎಲ್ಲ ಕೊಟ್ಟು ಮೆಸೇಜ್ ಎಲ್ಲ ಮಾಡಿದರು. ಸೊ ಆವಾಗ ಲಿಂಕಲ್ಲಿ ಓದ್ತಾ ಇರುವಾಗ ಒಂದಕ್ಕೆ 2 ಅಂತ ಇತ್ತು. ಸೊ ಒಂದು ಕೊಟ್ಟರೆ 2 ಇಂಟರ್ಕಾಮ್ ಸಿಗ್ತದೆ ಅಂತ. ಅದು ಫಸ್ಟ್ ಅರ್ಥ ಆಗಲಿಲ್ಲ. ಮತ್ತು ಅದು ಅವರದ್ದು ರಿವೀಲಿಂಗ್ ಫುಲ್ ನೋಡುವಾಗ ಅವರು ಅದ್ರಲ್ಲಿ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದು. ಸೊ ಮ್ಯಾಟ್ರ್ ಎಂತ ಅಂದರೆ, ಈಗ 2 ಕೊಟ್ಟು 2 ತಗೊಳ್ಬೇಕಂತಿಲ್ಲ. ಒಂದು ಕೊಟ್ಟರೆ 11,000ಗೆ 2 c50 ಬರ್ತದೆ. ಸೊ ಅದು 50% ಅಲ್ಲ, ಅದಕ್ಕಿಂತ ಜಾಸ್ತಿ ದೊಡ್ಡ ಆಫರ್ ಅದು. ಸೊ ಅದನ್ನು ಮಿಸ್ ಮಾಡ್ಲಿಕ್ಕೆ ಆಗ್ತದಾ? ಪಟ ಫೋನ್ ಎತ್ತಿದ್ದು ಬುಕ್ ಮಾಡಿದ್ದು. ಫಸ್ಟ್ ಅಲ್ಲೇ ಆಗಲಿಲ್ಲ, ಅಲ್ಲಿ ನೋಡ್ಲಿಕ್ಕೆ ಹೋದರೆ ಔಟ್ ಆಫ್ ಸ್ಟಾಕ್ ಅಂತ ಬಂತು. ಆ ಹೋಪ್ಸ್ ಬಿಟ್ಟಿದ್ವಿ. ಆಗ ಆಯ್ತು, ಇದೇಗೂ ಬಿಗ್ ಡೀಲ್. ಒಂದು ಅರ್ಧ ಗಂಟೆ ಲೇಟ್ ಆಗಿತ್ತು ನಮ್ಮದು. ಮತ್ತು ಆ ಲಿಂಕ್ ಆ್ಯಕ್ಟಿವೇಟ್ ಇಲ್ಲ, ಔಟ್ ಆಫ್ ಸ್ಟಾಕ್ ಎಲ್ಲ ಬಂತು. ಮತ್ತು ಸುಮ್ಮನೆ ಈಗ ಹೊರಗೆ ಹೋಗಿ ಚಾ ಕುಡಿದು ಬರುವಂತಲ್ಲಿ ಹೋಗುವಾಗ ಲಿಂಕ್ ಮತ್ತೆ ಆ್ಯಕ್ಟಿವೇಟ್ ಆಯ್ತು. ಆಚೆ ನೋಡಲಿಲ್ಲ, ಲಿಂಕ್ ಒತ್ತಿ ಬುಕ್ ಮಾಡಿ ಬಿಟ್ಟದ್ದೆ. ಅದು ಮತ್ತೆ ನೋಡೋ ಬಂದರೆ ಬಂತು, ಹೋದ್ರೆ ಹೋಯ್ತು ಅಂತ ಬುಕ್ ಮಾಡಿ ಬಿಟ್ಟಿದ್ವಿ. ಸೊ ಈಗ ಬಂದು ಹೋದ್ರೆ ಮತ್ತೆ ಇದೆ, ಮತ್ತೆ ಇದೆ ಎಂತ ಮಾಡೋದು. ಅದಕ್ಕೆ ಆಯಿತು. ಈಗ ಮತ್ತೆ ಅಪ್ಡೇಟ್ಸ್ ಬರ್ತೈತೆ ಅವ್ರದ್ದು. ಪ್ರತಿ ವಾರ ಇವಾಗ ಡಿಸ್ಪ್ಯಾಚ್ ಮಾಡ್ತಾರೆ, ನೆಕ್ಸ್ಟ್ ವಾರ ಡಿಸ್ಪ್ಯಾಚ್ ಆಗ್ತದೆ, ನಿಮ್ಮದಿನ್ನು ಲಾಟ್ ಉಂಟು, ಪೆಂಡಿಂಗ್ ಉಂಟು, ಡಿಸ್ಪ್ಯಾಚ್ ಆಗಲಿಲ್ಲ, ಹಾಗೆ ಈಗ ಮೆಸೇಜ್ ಬರ್ತೈತೆ. ಅದನ್ನು ನೋಡಿ ಬರ್ತದಾ ಇಲ್ವಾ ನಾನು ಇವನಿಗೆ ಮೆಸೇಜ್ ಫಾರ್ವರ್ಡ್ ಮಾಡ್ತಿದ್ದೆ. ಅದು ನಮ್ಮದಿನ್ನು ಡಿಲೇ ಆಯಿತು. ನಿನ್ನೆ ಅಲ್ಲಿ ಉಡುಪಿಯಿಂದ ಹೊರಡುವಾಗ ಸಂಜೆ BluArmor ಇದು ಬಂತು, ಯುವರ್ ಆರ್ಡರ್ ಹ್ಯಾಸ್ ಬಿನ್ ಶಿಪ್ಡ್ ಅಂತ. ಎಂಥ ಖುಷಿ ಅಲ್ಲೇ ಆಯಿತು, ಭಯಂಕರ ಖುಷಿ ಆಯ್ತು. ಅವನಿಗೆ ಹೇಳಿದೆ ಆರ್ಡರ್ ಡಿಸ್ಪ್ಯಾಚ್ ಆಗಿದೆ ಅಂತ. ಇವತ್ತೇ ಬರ್ತದೆ ಅಂತ ಗೊತ್ತಿರಲಿಲ್ಲ, ಬೇಗ ಬರ್ತದಂತ ಒನ್ ಡೇ ಡೆಲಿವರಿ ಮಾಡಿರಲಿಲ್ಲ. ಬಟ್ ಬ್ಯಾಂಗ್ಳೂರಲ್ಲಿ ಔಟ್ಲೆಟ್ ಇದ್ದಿದ್ದರಿಂದ ಒಂದು 2-3 ಡೇಸಲ್ಲಿ ಬರ್ಬೋದು ಅನ್ಕೊಂಡಿದ್ವಿ. ಬಟ್ ಇದು 24 hours ಒಳಗೆ ಬಂತು. ಸೊ c30 ಮೈನ್ ಪ್ರಾಬ್ಲಮ್ ಅಂತ ಹೇಳಿದ್ರೆ ಬಟನ್ಸ್. ನೀವು ವಿಂಟರ್ ಗ್ಲೌಸ್ ಇಲ್ಲರೆ ಫುಲ್ ಗೌಂಟ್ಲೆಟ್ ಗ್ಲೌಸ್ ಎಲ್ಲ ಹಾಕಿದ್ರೆ ಬಟನ್ ಒತ್ತಲಿಕ್ಕೆ ಆಗುದಿಲ್ಲ. ಇಲ್ಲ ನಾರ್ಮಲ್ ಗ್ಲೌಸ್ ಹಾಕಿದ್ರೆ ನಂದು ನೋಡಿ ಮೇಲದ ಬಟನ್ ಎಲ್ಲ ಹೋಗಿದೆ. ದ ಮೇನ್ ಥಿಂಗ್ c50 ಎಲ್ಲ ಅಪ್ಡೇಟ್ ಮಾಡಿದೆ. ಬಟನ್ಸ್ ಜಾಯ್ಸ್ಟಿಕ್ ಕೊಟ್ಟಿದ್ದಾರೆ. ಸೊ ಒಂದು ಹೊಸ ಫೀಚರ್ ಉಂಟಲ್ಲ, ಇದಕ್ಕೆ GoPro ಕನೆಕ್ಟ್ ಆಗ್ತದೆ. GoProಗೆ ಆಗ್ತದೆ, ನಂಗೆ ಆಗ್ತಿಲ್ಲ. ಸರಿ ತೆಗಿಯೋ ನಮ್ಮ BluArmor ಬಾಕ್ಸ್. ನಂದೆಂತ ನಮ್ದು ಇದು ಬೇಡ, ಬೇಡ ಸಾಕು. ಇದನ್ನು ನೀನೇ ಮಾಡು, ಅರ್ಧ ಕಟ್ ಮಾಡಿ. ದ ಟೈಮ್ ಹ್ಯಾಸ್ ಕಮ್. ಮೆಲ್ಲ ಗಾಯ ಆಗ್ಬೋದು. ಹೌದಾ, ಬೇಜಾರಾಗ್ತದೆ ಮತ್ತೆ ಇಷ್ಟು ಕಾದು. ಎಂತೆಲ್ಲ ನೋಡು. ಭಯಂಕರ ಇದು ಒಂದಲ್ಲ 2 ಒಟ್ಟಿಗೆ ಇದು ಮಾಡಿ ಕೊಟ್ಟಿದ್ದಾರೆ. ನಾನು ಒಂದರಲ್ಲಿ ಅಂತ ಅಂದ್ಕೊಂಡು. ಇಲ್ಲ ಮೆಲ್ಲರಿ. ಇದು ಆಚೆ ಆಯ್ತಾ? ಆಯ್ತಾಯ್ತು, ಒಂದು ಆಚೆ ಒಂದು ಸಾಕಲ್ಲ, ಒಂದು ಸಾಕು. ಗೈಸ್ 2 ಒಟ್ಟಿಗೆ ಗಮ್ ಟೇಪ್ ಹಾಕಿ ಸುತ್ತಿ ಕೊಟ್ಟಿದ್ದಾರೆ. ಈಗ ಒಂದು ಓಪನ್ ಮಾಡು. ಸೈಡಲ್ಲಿ ಇಂಥ ಕ್ರೇಜಿ ಉಂಟಾ? ಬಾಕ್ಸ್ ಬೇಡ, ಆಯ್ತು ಮುಗಿತು, ಬಾಕ್ಸ್ ಇಟ್ಕೊತಿ. ಇನ್ನು ಮೆಲ್ಲ ಹೋಗಿ. ಭಯಂಕರ ಉಂಟಾ, ಬ್ಯೂಟಿ. ಇದು ಆ್ಯಕ್ಚುಲಿ ನಾನು ನೋಡಿದ್ದೆ ಬ್ರೋ ಒಂದು ವಿಡಿಯೋದಲ್ಲಿ. ಪರವಾಗಿಲ್ಲ, ನಾನು ನೋಡಿರಲಿಲ್ಲ. ನಾನು ಸ್ವಲ್ಪ ಓಪನ್ ಮಾಡೋದು ಹೇಗೆ ಅಂತ. ಹೌದಾ? ಇದು ನೋಡು ಗೈಸ್, ಇದು ನೋಡಿ ಬಾಕ್ಸ್ ಕ್ರೇಜಿ ಕೊಟ್ಟಿದ್ದಾರೆ. c50 ಇದು ಅದರದ್ದು c50 ಅಂತ ಹೇಳಿದರೆ, c30 ಅಂತ ಹೇಳಿದರೆ ಸೊ ಅದರಲ್ಲಿ 30 ಫೀಚರ್ಸ್ ಉಂಟಂತ. c50 ಅಂತ ಹೇಳಿದರೆ ಅದರಲ್ಲಿ 50 ಫೀಚರ್ಸ್ ಉಂಟಂತ. ಸೊ 20 ಫೀಚರ್ಸ್ ಆ್ಯಡ್ ಆಗಿದೆ. ಸೊ ಇದೆಲ್ಲ ಎಕ್ಸ್ಟ್ರಾ ಫೀಚರ್ಸ್. ಮತ್ತೆ ಎಂತ ಕೊಟ್ಟಿದ್ದಾರೆ, ಎಂತೆಲ್ಲ ಉಂಟು ಅಂತ ಕೊಟ್ಟಿದ್ದಾರೆ. c50 ಯೂನಿಟ್, ಮ್ಯಾಟ್ ಡಾಗ್ ಫುಲ್ ಕಿಟ್, ಕ್ಲಿಕ್ ಡಾಗ್ ಫುಲ್ ಕಿಟ್, ಸ್ಪೀಕರ್ ಕಿಟ್ ವಿತ್ ಹಾರ್ನೆಸ್, ಬೂಮ್ ಮೈಕ್,
ಬಟನ್ ಮೈಕ್ 3 ಬಟನ್ ಮಾಡ್ಯೂಲ್. ಮತ್ತೆ ಎಂತ ಅಷ್ಟೇ ಅಲ್ಲ, ಮತ್ತೆ ಇದು ಅದರದ್ದು ಮೇನ್ ಫೀಚರ್ಸ್. ಎಸ್, ಏನು ಉಂಟು ಮಾತ್ರ ಹೀಗೆ ಕಾಣಲಿ. ಒನ್ ಮೋರ್ ಸಾಕು ಹಾಕ್ಬೇಕು. ನಡಕ್ತುಂಡು ಬ್ರೋ ಎಲ್ಲ. ಬರ್ಡೇ ಕೇಕ್ ಕಟ್ ಮಾಡಿದ್ರೆ ಇಷ್ಟು ಖುಷಿ ಆಗುದಿಲ್ಲ. ಇಂತ ಉಂಟಾ ಭಯಂಕರ ಉಂಟಾ. ಇಲ್ಲಿಂದ ಸ್ಟಾರ್ಟ್ ಮಾಡುವ. ಇದು ನಮ್ದು ಮೇನ್. ಇದು ಬಟನ್ಸ್, ಹೆಲ್ಮೆಟ್ ಬೇಕಾದ್ರೆ ಹಾಕ್ಬೋದು. ಇದು ಇಲ್ಲಿ ಬರ್ತದೆ, ತೋರಿಸಲ್ಲ. ಇಲ್ಲಿ ಬರ್ತದೆ, ಇಲ್ಲಿ ಬೇಕಾದ್ರೆ ಹಾಕ್ಬೋದು. ಸೊ ಇದು ಬಟನ್ಸ್. ಇದು ಬಟನ್ ಬಿಟ್ಟು ಇಲ್ಲಿ ನೋಡಿ ಎದುರಲ್ಲೇ ಕೊಟ್ಟಿದ್ದಾರೆ ಮೇನ್ ಫೀಚರ್ ಜಾಯ್ಸ್ಟಿಕ್. ಇದು ಹ್ಯಾಂಡಲ್ ಬಾರ್ ಇಲ್ಲ ಕೈಗೆ ಹಾಕಿ ಟಿಕ್ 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 ಮಾಡ್ಬೋದು. ಇದೊಂದು. ಅದಾದ್ಮೇಲೆ ಎಂತ ಉಂಟು, ಸ್ಪೀಕರ್ ರೈಟ್ ಸೈಡ್ ಲೆಫ್ಟ್ ಸೈಡ್. ಇದು ಮೈಕ್ ಎಂತ ಮರ್ಯ ಇಳಿಲಿಕ್ಕೆ ಉಂಟಾ? ಅದೆಂತ ಇದು ಅವರದೇ ಅಲ್ಲ. ಈ ಸತಿ ಒಂದು ಚೇಂಜ್. ಸೊ ಲಾಸ್ಟ್ ಟೈಮ್ JBL ಅವ್ರದ್ದು ಸ್ಪೀಕರ್ಸ್ ಎಲ್ಲ ಕೊಟ್ಟಿದ್ರು, ಈ ಸರಿ ಅವರೇ ಡೆವಲಪ್ ಮಾಡಿದ್ದಾರೆ. ಇಟ್ಸ್ ಆಲ್ BluArmor. ಸಬಾಷ್. ಎಲ್ಲ ಹಾಕಿ ನೋಡ್ಬೇಕು. ಇದು ಎಕ್ಸ್ಟ್ರಾ, ಇದು ಕೇಬಲ್ಸ್, ಕ್ಲಿಕ್ ಡಾಗ್ ಅಲ್ಲ, ಕ್ಲಿಕ್ ಡಾಗ್ ಹಾರ್ನೆಸ್. ಇಲ್ಲಿ ಮೈಕ್. ಹಲೋ. ಇದೆಲ್ಲ ಆಯ್ತು, ಒಂದು ಸೈಡ್ ಆಯ್ತು. ಇದು ಮನಸ್ಸಾಗ್ತಿಲ್ಲ ಈಗ ತೆಗಿಲಿಕ್ಕೆ. ಇಲ್ಲಿ ಉಂಟಲ್ಲ, ಲಾಸ್ಟಿಗೆ ತೆಗಿಯುವಾಗ ಟೀ ಸ್ಟಿಕ್ ವೆಲ್ಕ್ರೋ. ಇದು ಟೀ ಸ್ಟಿಕ್. ಸೊ ಇದು ಟೀ ಸ್ಟಿಕ್ ವೆಲ್ಕ್ರೋ. ಇದು ಮೌಂಟ್ ಎಂತ ತೆಗಿ ಅಂತ ಇಲ್ಲಿ ಅಂತ ಮೌಂಟ್ ಅದೆಲ್ಲ ತೆಗೆದಿಡ್ಬೇಕು ಮಾರೆ. ಮ್ಯಾಟ್ ಡಾಕ್, WHP ಆ್ಯಂಡ್ ರೇರ್ ಫ್ಲಾಪ್. ಎಂತ ಇದು ವಾಚ್ ಕೈಗೆ ಹಾಕ್ಲಿಕ್ಕೆ ಹಾಗೆ ಹೇಳಿದೆಲ್ಲ. ಅದಕ್ಕೆಲ್ಲ ಇದು ವಾಚ್ ಬೈಕಿಗೆ ಸಾಕ್ಬೋದು. ಅದು ಇಡಂತೆ ನೋಡಿ, ಕರೆಕ್ಟ್ ಆಗ್ತದೆ ಅಂತ. ಹಾಗೆ ಗೊಂಬೆಗಳು ಇದು ಎಕ್ಸ್ಟ್ರಾ ಇದು ಕೊಟ್ಟಿದ್ದಾರೆ, ಸಾಫ್ಟ್. ಹೆಲ್ಮೆಟಿಗೆ ಸಿಕ್ಕಿಸೋದು ಇದರಲ್ಲಿ ಇರಬೇಕಲ್ಲ. ಹೌದು, ಅಲ್ಲಿ ಅಡಿಯಲ್ಲಿ ಉಂಟಲ್ಲ. ಇದೆ ಅಂತ ಹೇಳಿ ಹೀಗೆಲ್ಲ ಹೀಗೆ ಕೈಗೆ ಹಾಕೊಂಡು ಟಿಕ್ ಟಿಕ್ ಟಿಕ್, ಇಲ್ಲಾರ ಬೈಕ್ ಹ್ಯಾಂಡ್ಲಿಗೆ ಹಾಕಿ. ಇಲ್ಲಿ ಸಹ ಬಟನ್. ಹೌದು, ಇದು ಆಚಿತ್ತೆ. ಇದು ಕಾಲ್ ರಿಸೀವ್ ಮಾಡ್ಲಿಕ್ಕೆ ಇರಬೇಕು. ಸಬಾಷ್. ಇದೆಂತ ಗೊತ್ತಾಗ್ಲಿಲ್ಲ. ಯಾವುದೋ ಮೌಂಟ್ ಇರ್ಬೋದಾ ತಲೆ? ಇಲ್ಲಿ ಉಂಟಲ್ಲ ಹೇಳಿದ್ದು. ಇದು ಜಿಗಿಮಿಂಗಿ ಲೈಟ್ ಎಲ್ಲ ಕೊಟ್ಟಿದ್ದಾರೆ. ಇದನ್ನು ಇಲ್ಲಿ ಹೀಗೆ ಇದು ಹಾಕ್ಲಿಕ್ಕೆ ಇಲ್ಲಿ ಇಲ್ಲಲ್ಲ, ಅದಕ್ಕೆ 3M ಹಾಕಿ ಅಂಟಿಸುದಾ? ಹೌದು, ಇದನ್ನು ಇಲ್ಲಿ ಹೀಗೆ ಅಂಟಿಸುದು. ಹೀಗೆ Be the first to experience the next era in motorcycle communication. ಇನ್ನು ಉಂಟಾ? ಇಲ್ಲಿ ಉಂಟೀಗ. ಇದು ಅಂಟಿಸ್ಲಿಕ್ಕೆ. ಹೌದು. ಇದನ್ನು ಹೆಲ್ಮೆಟ್ ಇಲ್ಲ, ಇದು ಬರೀ ಇಡುದಾದ್ರೆ ಮಾತ್ರ. ಎರಡು ಉಂಟಲ್ಲ, ಲೈಟ್ ಬೇಡ ಅಂದ್ರೆ ಇದು. ಲೈಟ್ ಬೇಡ ಅಂದ್ರೆ ಇಬ್ರು ಅದರಲ್ಲಿ ಮತ್ತೆ ಇದು ಕೊಟ್ಟಿದ್ದಾರಾ? ಇದು ಕೊಡ್ಲಿಲ್ಲ 3M ನಾವೇ ಹಾಕ್ಬೇಕಾ? ನೆಕ್ಸ್ಟ್ 3M ಕೊಟ್ಟಿದ್ದಾರಾ? ಇದರಲ್ಲಿ ಉಂಟು 3M, ಇದರಲ್ಲಿ ಇಲ್ಲ. ಮೋಸ್ಟ್ಲಿ ಎಂಥದ್ದು ಇರಬೇಕು, ಚೆಕ್ ಮಾಡೋದು. ನೋಡು, ಇಲ್ಲಿ ಉಂಟಲ್ಲ. ಇಲ್ಲಿ ಉಂಟು. ಇದೇ ಒಂದು ಟಾಸ್ಕ್ ಇದೆ. ನಮ್ದು ಇಂಟರ್ಕಾಮ್ ಇನ್ನು ತೆಗಿಲಿಲ್ವಾ? ಮುಟ್ಟಿ ಸಹ ನೋಡ್ಲಿಲ್ವಾ ಅದನ್ನು? ಬೇಗ ತೆಗಿ ಮಾರೆ. ಇರು ಮಾರೆ, ಅದು ಕಟ್ಟಾದ್ರೆ ಮಂದಿ ನಂಗೆ ಬೈತೀವಿ. ಇದನ್ನು ಇದನ್ನು ಇಲ್ಲಿ ಒಳಗಡೆ ಇದು ಸಿಕ್ಕಿಸಿ ಇರ್ತದೆ. ಈಗ ನೀನು ಅದು ಗಾಯ್ಸ್ C50 ಇದನ್ನೀಗ ತೆಗೆಯೋದು ಹೇಗೆ? ಮೆಲ್ಲ ಹೇಗೆ ತೆಗಿಯೋದು? ಬಂತು. ಎಂತದ ಇದು? ಎಂತದ? ಅದು ಹಳೆ ಇಂಟರ್ಕಾಮ್ ಕೋಡ್ ಅಂತೆ. ಇಂಥ ಕಾಂಪ್ಯಾಕ್ಟ್ ಗೈಸ್, ಸೈಜ್ ನೋಡಿ. ಇದು ನೋಡಿ ಇಷ್ಟು. ಇದು ಹೈಟಲ್ಲಿ ಇಷ್ಟು, ಬಟ್ ವಿಡ್ತ್ ನೋಡಿ ಇಷ್ಟೇ. ವೆಯ್ಟ್ ಇಸ್ ಒಟ್ರಾಶಿ ಲೈಟ್ ಉಂಟು. ಹೌದಾ? ಒಟ್ರಾಶಿ ಲೈಟ್ ಉಂಟು. ಇನ್ನೆಲ್ಲ ಇದೇ ತಗೊಳ್ತಾರೆ ನಮ್ದು. ಯಾವುದು ಸೇನಾ ಮತ್ತೆ ಎಂತೆಲ್ಲ ಇಂಟರ್ಕಾಮ್ ಉಂಟಲ್ಲ. ನೋಡ ಪುನಃ ಹೇಗೆ ತೆಗೆಯೋದು? ಗೈಸ್
ಎಂತ ಇದು ಚಾರ್ಜಿಂಗ್ ಅಲ್ಲಿ ಚಾರ್ಜ್ ಮಾಡ್ಬೇಕಾ? ಲೈಟ್ ಹಾಗೆ ಆಲ್ರೆಡಿ ಚಾರ್ಜ್ ಇರ್ಬೇಕಾ? ಅದು ಸೆಟ್. ಇದು ಪೌಚ್ ಕೊಟ್ಟಿದ್ದಾರಾ ಇಡ್ಲಿಕ್ಕೆಲ್ಲ? ಎಷ್ಟುಂಟು? ಎರಡು ಪೌಚ್. ವೈರ್ಲೆಸ್ ಚಾರ್ಜಿಂಗ್ ಅಂದ್ರೆ ಬರೀ ಇದು ವೈರ್ಲೆಸ್ ಚಾರ್ಜಿಂಗ್. ವೈರ್ಲೆಸ್ ಚಾರ್ಜಿಂಗ್ ಒಂದು ತೋರಿಸ್ಲಿಕ್ಕೆ ಇತ್ತಲ್ಲ, ಅದು BluArmor ಇದು ಸಹ ಉಲ್ಟಾ ಹೇಗೆ ವೈರ್ ಉಂಟಂತಲ್ಲ, ಎರಡಿತ್ತು. ಬೇರೆ ಎಂತಾದ್ರು ಉಂಟನ? ವೈರ್ಲೆಸ್ 3 ಹೀಗೆ ತಕ್ಕ ಮಾಡೋದಲ್ಲ ಮೋಸ್ಟ್ಲಿ ಪವರ್ ಆನಿಗೆ ಇರ್ಬೇಕಂತ. ಇಂಥವ್ರು ಕೊಟ್ಟಿರ್ಬೇಕಾ ಬೇರೆ? ಅಂಥವ್ರು ಇರ್ಬೇಕು, ನೋಡುವ ಸಿಗಬಹುದು. ನಿಲ್ತಾನಿಲ್ಲ ಮ್ಯಾಗ್ನೆಟ್. ಆಯ್ತಾ ಬರೀ ಇಷ್ಟೇನ? ಸುಮ್ಮನೆ ಹಾಕಿ ಬಿಡುದ? ಅಲ್ಲವ, ಇಂಥವ್ರು ಇರ್ಬೇಕಲ್ಲ. ಓಯ್ ಅಣ್ಣ ಹುಷಾರಿದ್ದ. ಹೀಗಾಯ್ತು. ಹೀಗೆ ಅದನ್ನು ತೆಗೆದು ಸಿಕ್ಕಿಸು ಇಲ್ಲಿಗೆ. ಬೂಮ್. ಹೋಗು ಹೀಗೆ ಚಾರ್ಜ್. ಟೂ ಮಚ್ ಎಕ್ಸೈಟ್ಮೆಂಟ್. ಸಾರಿ C50 ಇಷ್ಟೇ ಸಾಕು. ಜಾಸ್ತಿ ಮಾಡಿದ್ರೆ ಇದ್ದದೆಲ್ಲ ಬೀಳ್ಲಿಕ್ಕೆ ಉಂಟು. ಕೈ ನಡುತ್ತಾ ಉಂಟು ಫಸ್ಟೇ. ಆಯ್ತಾ, ಇದೆಲ್ಲ ಹಾಕಿಡ್ತೇವೆ ಕೊಡು. ಗೈಸ್, ಇದು C50 ಅನ್ಬಾಕ್ಸಿಂಗ್ ರಿವ್ಯೂ ಹೇಗುಂಟು? ಒಂದು ರೈಡಿಗೆ ಯಾವಾಗ ಹೋಗುವ? ಸದ್ಯದಲ್ಲಿ ಇಲ್ಲ, ನಮ್ದು ಸ್ಪೆಷಲ್ ರೈಡ್ ಒಂದು ಸರ್ಪ್ರೈಸ್ ರೈಡ್ 2 months ಅಲ್ಲಿ. ವೇಟ್ ಮಾಡಿ ಗೈಸ್, ವೇಟ್ ಮಾಡಿ. ಎಲ್ಲರೂ ಸಹ ಅನ್ಬಾಕ್ಸಿಂಗ್ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಥ್ಯಾಂಕ್ ಯು. ಬಾಯ್. ನೆಕ್ಸ್ಟ್ ವಿಡಿಯೋಲಿ ಸಿಗುವ. ಬಾಯ್. ಅಣ್ಣ ಸ್ವಲ್ಪ ಫೋಟೋಸ್ ತೆಗಿ ಅಣ್ಣ ಕ್ಯಾಮ್ರಾದಲ್ಲಿ. ನಾವು ಕೂತಿರ್ತೇವೆ 1-2-3 ಆಗದಿಂದ ಹೇಳಿ ಬರೀ ಇದ್ರಲ್ಲೇ ಇದ್ದೀನಿ. ಅದು ಪರವಾಗಿಲ್ಲ, ಪಾಸ್ ಮಾಡಿ ಸ್ನಿಪ್ಪೆ ತೆಗಿಬೇಕು. ಇದು ಆಫ್ ಮಾಡ.